ಸ್ನೇಹಿತರೆ ಪವರ್ ಅಪ್ ನಾನ್ವೆಜ್ ಜಿಪ್ಯಾಕ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಒಂದು ಸರ್ವೇಯ ಪ್ರಕಾರ ಈ ಪ್ರಪಂಚದಲ್ಲಿ 17.9 ಮಿಲಿಯನ್ ಸಾವುಗಳು ಹಾರ್ಟ್ ಪ್ರಾಬ್ಲಮ್ನಿಂದ ಆಗುತ್ತಿದೆ ಅಂತೆ ಹಾರ್ಟ್ ಟ್ರಾನ್ಸ್ಪ್ಲಾಂಟ್ನಿಂದ ಈ ಸಾವಿನ ಸಂಖ್ಯೆ 85%ನಿಂದ 90% ಕಡಿಮೆಯಾಗಿದೆ ಮತ್ತು ಅವರ ಸಾವಿನ ದಿನವನ್ನು ಒಂದು ವರ್ಷದವರೆಗೂ ಮುಂದೂಡಲಾಗುತ್ತದೆ ಇದೆಲ್ಲವನ್ನು ನೋಡಿದರೆ ಈ ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ವೈದ್ಯಕೀಯ ಲೋಕದಲ್ಲಿ ಎಷ್ಟು ಇಂಪಾರ್ಟೆಂಟ್ ಎಂಬುದು ತಿಳಿಯುತ್ತದೆ ಈ ವಿಶ್ವದ ನೋವನ್ನು ಸ್ವಲ್ಪ ಕಡಿಮೆ ಮಾಡಲು ಒಬ್ಬ ವಿಜ್ಞಾನಿ ಇದರ ಮೇಲೆ ಪ್ರಯೋಗಗಳನ್ನು ಮಾಡುತ್ತಾನೆ 1937 ರಲ್ಲಿ ಸೋವಿಯತ್ಗೆ ಸೇರಿದ ವಿಜ್ಞಾನಿ ವ್ಲಾಡಿಮಿರ್ ಡೈನಾಮಿಕ್ ಒಂದು ಆರ್ಟಿಫಿಷಿಯಲ್ ಹೃದಯವನ್ನು ರೆಡಿ ಮಾಡುತ್ತಾನೆ ಇದನ್ನು ಒಂದು ನಾಯಿಗೆ ಅಳವಡಿಸುತ್ತಾನೆ ಈ ರೀತಿಯಲ್ಲಿ ಹಲವಾರು ಪ್ರಾಣಿಗಳಿಗೆ ಈ ಆರ್ಟಿಫಿಷಿಯಲ್ ಹಾರ್ಟ್ ಅನ್ನು ಅಳವಡಿಸಿ ಸಕ್ಸೆಸ್ ಆದ ನಂತರ ಇದನ್ನು 1982 ಡಿಸೆಂಬರ್ 2 ರ ನಂತರ ಮಾನವನಿಗೆ ಅಳವಡಿಸಲು ಶುರು ಮಾಡುತ್ತಾನೆ ಇದಕ್ಕಿಂತ ಮುಂಚೆ ಒಂದು ಕಾರ್ಡಿಯಾಕ್ ಸರ್ಜನ್ ವಿಲಿಯಂ ಡೆವರಿಸ್ 39 ವರ್ಷಗಳ ಹಿಂದೆ ಒಬ್ಬ ಡೆಂಟಿಸ್ಟ್ ಸರ್ಜನ್ ಅವರ ಹೆಸರು ಡಾಕ್ಟರ್ ಬೆರ್ಲಿಕ್ ಕ್ಲಾರ್ಕ್ ಮೇಲೆ ಪ್ರಯೋಗಿಸುತ್ತಾರೆ ಬೆರ್ಲಿಕ್ನ ಹೃದಯ ಡ್ಯಾಮೇಜ್ ಆಗಿದ್ದ ಪಾರ್ಟ್ಸ್ಗೆ ಒಂದು ಅಲ್ಯೂಮಿನಿಯಂ ಮತ್ತು ಪಾಲಿಯುರೇನಿಯಂನಿಂದ ರೆಡಿ ಮಾಡಿದ್ದ ಒಂದು ಮೆಷಿನ್ನಿಂದ ರೀಪ್ಲೇಸ್ ಮಾಡುತ್ತಾನೆ ಈ ಯಂತ್ರವನ್ನು ಜಾರ್ವಿಕ್ 7 ಎಂಬುವ ಹೆಸರನ್ನು ಇಡುತ್ತಾನೆ ಇದರಿಂದ ಬೆರ್ಲಿಕ್ ಕ್ಲಾರ್ಕ್ ಒಂದು ಸೀರಿಯಸ್ ಸ್ಥಿತಿಯಿಂದ ಮುಕ್ತಿಯನ್ನು ಹೊಂದಿ ಆರೋಗ್ಯವಂತನಾಗುತ್ತಾನೆ ಇಂದಿನ ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಪ್ರೋಸೆಸ್ನಲ್ಲಿ ಇದನ್ನೇ ಅಳವಡಿಸುತ್ತಿದ್ದಾರೆ ಡೆವರಿಕ್ನ ಐಡಿಯಾದಿಂದ ಇಂದು ಪರ್ಮನೆಂಟ್ ಹಾರ್ಟ್ಗೆ ಏನಾದರೂ ಆದರೆ ಆರ್ಟಿಫಿಷಿಯಲ್ ಹಾರ್ಟ್ ಅಳವಡಿಸುತ್ತಿದ್ದಾರೆ ಬ್ಲೆರ್ಲಿ ಕ್ಲಾರ್ಕ್ನ ಮೇಲೆ ಪ್ರಯೋಗಿಸಿದ ಈ ಪ್ರಯೋಗ ಪ್ರಪಂಚವನ್ನೇ ಬದಲಿಸುತ್ತದೆ ಆರ್ಟಿಫಿಷಿಯಲ್ ಹಾರ್ಟ್ ಯಂತ್ರ ಒಂದು ಪ್ಲಾಸ್ಟಿಕ್ ಮೆಟೀರಿಯಲ್ ಸೆರಾಮಿಕ್ಸ್ ಮತ್ತು ಕೆಲವೊಂದು ಅಲ್ಯೂಮಿನಿಯಂ ಪಾರ್ಟ್ಸ್ನಿಂದ ಮಾಡಲಾಗಿರುತ್ತದೆ ಇದರ ಕನ್ಸ್ಟ್ರಕ್ಷನ್ನಲ್ಲಿ ಅಲ್ಯೂಮಿನಿಯಂ ಟಿಟೇನಿಯಂ ವೆನೇಡಿಯಂನಂತಹ ಮಿಶ್ರ ಲೋಹಗಳಿಂದ ನಿರ್ಮಿಸಲಾಗಿರುತ್ತದೆ ಪ್ರಾಪರ್ ಸ್ಟ್ರಕ್ಚರ್ನಿಂದ ನಿರ್ಮಿಸಲಾಗಿರುತ್ತದೆ ಆರ್ಟಿಫಿಷಿಯಲ್ ಹಾರ್ಟ್ನಲ್ಲಿ ಎರಡು ವೆಂಟ್ರಿಕಲ್ಸ್ ಪ್ಲೇಸ್ನಲ್ಲಿ ಫಿಕ್ಸ್ ಆಗುತ್ತದೆ ಇದು ರಕ್ತವನ್ನು ದೇಹಕ್ಕೆ ಮತ್ತು ಶ್ವಾಸಕೋಶಗಳಿಗೆ ಪಂಪ್ ಮಾಡುತ್ತಿರುತ್ತದೆ ಆರ್ಟಿಫಿಷಿಯಲ್ ಹೃದಯ ಒಂದು ನಿಮಿಷಕ್ಕೆ 10 ಲೀಟರ್ಗಿಂತಲೂ ಅಧಿಕ ರಕ್ತವನ್ನು ಪಂಪ್ ಮಾಡುತ್ತದೆ ಇದನ್ನು ಅಬ್ಯಾಕೋರ್ ಎಂತಲೂ ಕರೆಯುತ್ತಾರೆ ಪ್ಲಾಸ್ಟಿಕ್ ಮತ್ತು ಟಿಟೇನಿಯಂ ಅಲ್ಯೂಮಿನಿಯಂನಿಂದ ನಿರ್ಮಾಣ ಮಾಡುವ ಈ ಯಂತ್ರ ರೈಟ್ ಅಟ್ರಿಯಂ ಮತ್ತು ಲೆಫ್ಟ್ ಅಟ್ರಿಯಂ ಮುಂತಾದವುಗಳನ್ನು ಪಲ್ಮನರಿ ಅಟ್ರಿಸ್ಗೆ ಕನೆಕ್ಟ್ ಮಾಡುತ್ತದೆ ಈ ಅಬ್ಯಾಕೋರ್ ಎಂದು ಕರೆಯುವ ಹೃದಯದ ತೂಕ ಸುಮಾರು 0.9 ಕೆಜಿ ಆಗಿರುತ್ತದೆ ಆರ್ಟಿಫಿಷಿಯಲ್ ಹಾರ್ಟ್ ಇನ್ಸರ್ಟ್ ಮಾಡುವ ಪ್ರೋಸೆಸ್ ಒಂದು ಡೆಲಿಕೇಟ್ ಪ್ರೋಸೆಸ್ ಆಗಿರುತ್ತದೆ ಇದನ್ನು ಅಳವಡಿಸಲು ರೋಗಿಯ ಲೆಫ್ಟ್ ಮತ್ತು ರೈಟ್ ಭಾಗದ ವೆಂಟ್ರಿಕಲ್ಸನ್ನು ಕಟ್ ಮಾಡಬೇಕಾಗಿರುತ್ತದೆ ನಂತರ ಈ ಆರ್ಟಿಫಿಷಿಯಲ್ ಹೃದಯವನ್ನು ಅಳವಡಿಸುತ್ತಾರೆ ನಂತರ ಎಲ್ಲ ಶ್ವಾಸಕೋಶಗಳ ಲೈನ್ ರಕ್ತನಾಳಗಳನ್ನು ಕನೆಕ್ಟ್ ಮಾಡುತ್ತಾರೆ ಇದರಿಂದ ವೈದ್ಯರು ಹೆಚ್ಚಿನ ಸ್ಟಿಚ್ಚಸ್ ಹಾಕಬೇಕಾಗಿರುತ್ತದೆ ಮತ್ತು ಈ ಆರ್ಟಿಫಿಷಿಯಲ್ ಯಂತ್ರಕ್ಕೆ ವಿದ್ಯುತ್ನ ಅವಶ್ಯಕತೆ ಸಹ ಇರುತ್ತದೆ ಇದರಿಂದ ಅದಕ್ಕೆ ಒಂದು ಬ್ಯಾಟರಿಯನ್ನು ಅಳವಡಿಸಿರುತ್ತಾರೆ ಇದಕ್ಕೆ ಒಂದು ವೈರ್ಲೆಸ್ ಬ್ಯಾಟರಿಯನ್ನು ಅಳವಡಿಸುತ್ತಾರೆ ಇದನ್ನು ಪ್ರತಿ 9 ಗಂಟೆಗೆ ಒಮ್ಮೆ ಬದಲಿಸಬೇಕಾಗುತ್ತದೆ ಇದರಿಂದ 70-79% ಜನರು ಹಾರ್ಟ್ ಟ್ರಾನ್ಸ್ಪ್ಲಾಂಟ್ ಮಾಡಿಸಿಕೊಂಡು ಸಂತೋಷವಾಗಿ ತಮ್ಮ ಜೀವನವನ್ನು ನಡೆಸುತ್ತಿದ್ದಾರೆ ಓಕೆ ಫ್ರೆಂಡ್ಸ್ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ನೀವಿನ್ನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಲಿಲ್ಲವೆಂದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಷನ್ ಆನ್ ಮಾಡಿ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ಮುಕ್ತವಾಗಿ ಕಾಮೆಂಟ್ ಮಾಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್